ಏನಿತ್ತು ಬ್ಯಾಕ್ ಹಾಕಿದ್ಯಾ? ಎಲ್ಲ ಆಲ್ಟ್ರೇಷನ್ ಬಿಟ್ಟೆ. ಆಲ್ಟ್ರೇಷನ್ ಹ್ಞೂ ಹೋಗಿ ಕೊಟ್ಟಿದ್ದೆ ಇವನಿಗೆ. ಇವಾಗ ಹೋಗ್ತೀನಿ. ಹಾಂ ಇವಾಗ ಈಗ ಯಾಕಮ್ಮ ಇದೆ ಹಪ್ಪಳ ಸಂಡಿಗೆ ಬಂದಿದೆ ಇಲ್ಲಿ. ಹ್ಞೂ ಉಲ್ಟಾ ಹಾಕ್ಕೊಂಡೆ. ಚಳಿ ಇದೆ. ತಲಕ್ಕೆ ಹಾಕ್ಕೊಂಡಿದ್ಯಾ? ಆರಿಲ್ಲ ಈಗ ಈಗ ಒಂದು 1 hour ಮಾಡಿದೆ ಊಟ. ಚೆನ್ನಾಗಿತ್ತು ಬಟ್ ಖಾರ ಇಲ್ಲ. ಯಬ್ಬ ಬೆಳಗ್ಗೆ ನಿಮ್ಮಪ್ಪ ನನ್ನ ಒಂದು ಆಟ ಆಡಿಸ್ಬಿಟ್ರು. ಯಾಕೆ? 7:15ಗೆಲ್ಲ ರೆಡಿ ಆಗೋ ಕೊಟ್ಬಿಡು ಅಂತ. ಏನು ಅಲ್ಲಿ ಹೋಗಿ ಕಾರ್ ತೆಗೆದು ನಾನು ಹೋಗ್ಬೇಕು. ಹಾಂ ಅದು 7:15 ಕೊಡು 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 ಅಂತ ಸುಮ್ಮನೆ ಟೆನ್ಷನ್ ಮಾಡೋದು ಮನೇಲಿ. ಊರಿಗೆ ಮುಂಚೆ ಹೋಗಿ ಕೂತಿದ್ರು ಆಫೀಸ್ನಾಗ. ಹಾಂ ಉಪ್ಪೇ ಹಾಕಿಲ್ಲ. ಹೌದು. ಆಮೇಲೆ ಮೇಲೆ ಅವ್ನಿಗೆ ಹಾಕ್ಕೊಂತ ಹೇಳ್ಕೊಂಡು ಕಳಿಸ್ಬಿಟ್ಟು ಮುಚ್ಚಿಬಿಟ್ಟಿದ್ದೆ. ಅಷ್ಟು ಅಕ್ಕಿ ರೊಟ್ಟಿ ಮಾಡಬೇಕು, ಸಾಂಬಾರು ಮಾಡಬೇಕು. ಸಾಂಬಾರು ಏನಕ್ಕೆ ಮಾಡಿದೆ? ನಿಮಗೆ ಅಡುಗೆ ಅದೇ ತಿಂದಲ್ಲ. ರೈಸ್ ತಿಂದ್ವಲ್ಲ. ಅಜ್ಜಿಗೆ ಅವ್ರು ಮಾಡ್ಕೊತಿದ್ರು. ಆಮೇಲೆ ಏನು ಮಾಡಿದ್ರು? ಮಾಡ್ಕೊತಿದ್ರು ಅಂದೆ. ಯಾಕೆ 3 ಲೈಟ್ ಹಾಕಿದ್ಯಾ? ಒಂದು ಲೈಟ್ ಸರಿ ಇರಲ್ಲ ಇಲ್ಲ ಅಂದ್ರೆ ಬಿಡೋದು. ಯಾವಾಗ ಬರ್ತಿದ್ದಾರೆ ಇವರು? ದೊಡ್ಡಮ್ಮ ಅವರಲ್ಲ. 27 ಬರ್ತಾರೆ. ಅಲ್ಲಿ ಕರ್ಕೊಂಡೋಗು ಇಲ್ಲಿ ಕರ್ಕೊಂಡೋಗೋಣ ನಂಗೆ ದೇವ್ರಾಣೆ ಆಗಲ್ಲ. ನನಗೆ ಏನು ಡಿಸ್ಟರ್ಬ್ ಮಾಡಲ್ಲ. ದೀಪ್ತಿ ಬಂದರೆ ನನ್ನನ್ನೇ ಇಟ್ಕೊಳ್ಳೋದು. ನಿಮ್ಮನ್ನ ಹೇಳ್ದೆ ಅವ್ನಿಗೆ ಎಕ್ಸಾಮ್ ಇಲ್ಲ. ಕೇಳಿದ್ರೆ ಎಲ್ಲರೂ ಹೋಗ್ಬೇಕು ಅಂತ. ಏನು ಕೇಳಿಲ್ಲ. ಮೋಸ್ಟ್ಲಿ ಅವ್ಳು ಡೌಟೇ ಬರೋದು. ಕೊನೆ ಮೂಮೆಂಟ್ ತನಕ ಹೇಳೋಕ್ಕಾಗಲ್ಲ. ಯಾರು? ಓಕೆ. ನೀನು ಕಾರ್ಡ್ ರೆಡಿ ಮಾಡಿದ್ಯಾ? ಏನು ಕಾರ್ಡು? ಹಾಂ ಮಾಡ್ತೀನಿ. ಇನ್ವಿಟೇಷನ್ ಕಾರ್ಡ್ ಮಾಡ್ತೀನಿ. ಯಾವಾಗ? ಇವತ್ತು ಮಾಡ್ತೀನಿ. ಏನು ಈ ಕಂಟೆಂಟ್ ಏನಿರ್ಬೇಕು ಹೇಳಿ ನನಗೆ ಬರ್ಕೊಡು. ಕೀಳ್ಬೇಡ, ಅದು ಬಂದ್ಬಿಡ್ತಿದೆ ಅದು ಮುಂದೆ. ಕೀಳ್ಬೇಡ ಅದು. ಕಂಟೆಂಟ್ ಕೊಡು ನನಗೆ. ನೀನು ನೋಡು ಗೂಗಲ್ನಲ್ಲಿ ಸ್ಯಾಂಪಲ್.